ನಮಸ್ತೆ ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ರಾಷ್ಟ್ರೀಯ ಶಿಕ್ಷಣ ನೀತಿ ಅಡಿಯಲ್ಲಿ ಬರುವಂಥ BA 3ನೇ ಸೆಮಿಸ್ಟರ್ನ ಅವಶ್ಯಕ ಕನ್ನಡ, ಮಳೆಯ ಹಬ್ಬಕ್ಕೆ ನೀರೇ ಔತಣ ಅನ್ನುವಂಥ ಒಂದು ಪಠ್ಯಕ್ರಮದ ಮಾರ್ಚ್ ಮತ್ತು ಏಪ್ರಿಲ್ 2023ರ ಒಂದು ಪ್ರಶ್ನೆ ಪತ್ರಿಕೆ. ಅವಧಿ 2 ಗಂಟೆಗಳು, ಅಂಕಗಳು 60. ಭಾಷೆ ಹಾಗೂ ಬರಹದ ಶುದ್ಧಿಗೆ ಗಮನ ಕೊಡಲಾಗ್ತದೆ ಅಂತ ಹೇಳಲಾಗಿದೆ. ಮೊದಲು ಪ್ರಬಂಧ ಮಾದರಿ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆಯಲ್ಲಿ 2 ಇರ್ತವೆ, ಅದರಲ್ಲಿ ನೀವು 1 ಆಯ್ಕೆ ಮಾಡ್ಕೊಂಡು ಬರೀಬೇಕು. ಮೊದಲನೇ ಪ್ರಶ್ನೆ ಎ, ನೇತಾಜಿಯ ಸ್ವತಂತ್ರ ಹೋರಾಟವನ್ನು ಜನಪದರು ಹೇಗೆ ಕಟ್ಟಿಕೊಟ್ಟಿದ್ದಾರೆ? ಅಥವಾ ಭಾರತದಲ್ಲಿ ರಾಷ್ಟ್ರೀಯವಾದ ಎಂಬ ಲೇಖನದಲ್ಲಿ ಟ್ಯಾಗೋರ್ ಅವರು ರಾಷ್ಟ್ರೀಯತೆಯನ್ನು ಹೇಗೆ ಪ್ರತಿಪಾದಿಸಿದ್ದಾರೆ ವಿವರಿಸಿ. ಈ 2 ಪ್ರಶ್ನೆಗಳಲ್ಲಿ 1 ನೀವು ಬರೀಬೇಕು. ಇದಕ್ಕೆ 10 ಅಂಕಗಳು ಇರ್ತವೆ. 2ನೇ ಪ್ರಶ್ನೆ, ಅದರಲ್ಲಿ ಎ, ನೀರಿನ ಸಂಗ್ರಹದ ವೈಜ್ಞಾನಿಕತೆಯನ್ನು ಶ್ರೀ ಪಡ್ರೆಯವರು ಹೇಗೆ ವಿವರಿಸಿದ್ದಾರೆ? ಅಥವಾ ನಾಗರಿಕತೆಗೆ ಕೃಷಿಯೇ ಮೂಲ ಎಂಬ ವಿಚಾರವನ್ನು ಅಡಿಕೆಯ ಮಾನ ಲೇಖನದಿಂದ ಸಂಗ್ರಹಿಸಿ ಬರೆಯಿರಿ ಅಂತ ಇದೆ. ಇದರಲ್ಲೂ ನೀವು ಆಯ್ಕೆ ಮಾಡಿಕೊಂಡು ಬೇಕಾದಂಥ ಒಂದು ಉತ್ತರವನ್ನು ಬರೀಬಹುದು. ಇದಕ್ಕೂ ಸಹ 10 ಅಂಕಗಳು. ಇನ್ನು 3ನೇ ಪ್ರಶ್ನೆ, ಶ್ರೀರಾಮ ಇಟ್ಟಣ್ಣವರ್ ವಿವರಿಸಿದ ಜನಪದ ಆಟಗಳ ವಿಶಿಷ್ಟತೆಯನ್ನು ಚರ್ಚಿಸಿರಿ. ಅಥವಾ ಈ ಆಟ ಸಾಕು ಕವಿತೆಯ ಸ್ವಾರಸ್ಯವನ್ನು ಬಣ್ಣಿಸಿರಿ ಅಂತ ಇದೆ. ಇದಕ್ಕೂ ಕೂಡ 10 ಅಂಕಗಳು. ಇನ್ನು ಕೊನೆಯದಂಥ ಪ್ರಶ್ನೆ ಪ್ರಬಂಧ ಮಾದರಿದು, ಕರ್ಣನ ಪಾತ್ರವನ್ನು ಪಂಪಕವಿ ಹೇಗೆ ವೈಭವೀಕರಿಸಿದ್ದಾನೆ? ಅಥವಾ ಬದುಕನ್ನು ರೂಪಿಸಿಕೊಳ್ಳುವ ಕಲೆಯು ಗುಂಪಿನೊಳಗನ ಗೋವಿಂದ ಪ್ರಬಂಧದಲ್ಲಿ ಹೇಗೆ ವಿವರಿಸಿದ್ದಾರೆ ಅನ್ನೋದನ್ನು ನೀವು 10 ಅಂಕಕ್ಕೆ ಬರೆಯಬೇಕಾಗತ್ತೆ. ಸುಮಾರು 3-3.5 ಪೇಜ್, ಅಂದರೆ ವಿಷಯ ಮುಖ್ಯ ನಿಜ, ಆದರೆ ಸುಮಾರು ಅಷ್ಟಂತೂ ಕನಿಷ್ಠ ಪಕ್ಷ ಬರೀಬೇಕು. ಮೊದಲು ಸ್ವಲ್ಪ ಕವಿ ಪರಿಚಯ ಅಥವಾ ಲೇಖಕರ ಪರಿಚಯ, ಆ ಪಠ್ಯದ ಆಶಯ ಏನಂತ ಬರೆದು ತದನಂತರ ಏನು ಅಂತಂದರೆ ನೀವು ವಿವರಿಸ್ತಾ ಹೋಗಬೇಕು. ಸುಮಾರು 3-3.5 ಪೇಜ್ ಉತ್ತರವನ್ನು ಬರೆದ್ರೆ ನಿಮಗೆ ಅಂಕಗಳು ಅಲ್ಲಿ ಲಭಿಸ್ತವೆ. ಆದರೆ ವಿಷಯ ಇರಬೇಕು, ಸುಮ್ಮನೆ 3-3.5 ಪೇಜ್ ಅಂದಾಗ ಏನನ್ನಾದರೂ ಬರೆಯೋದಲ್ಲ. 3 ಪೇಜ್ ಅಂದರೆ ಅದರಲ್ಲಿ ವಿಷಯ ಇರಬೇಕು. ನಂತರ ಇದು 40 ಅಂಕದ್ದು ಒಂದು ಪ್ರಶ್ನೆಗಳಾದರೆ, ಇನ್ನು 5ನೇ ಪ್ರಶ್ನೆ, ಬೇಕಾದ 2ಕ್ಕೆ ಟಿಪ್ಪಣಿ ಅಂತ ಇದೆ. ಅಲ್ಲಿ 4 ಟಿಪ್ಪಣಿಗಳನ್ನು ಕೊಟ್ಟಿರ್ತಾರೆ, ನೀವು ಅದರಲ್ಲಿ 2 ಆಯ್ಕೆ ಮಾಡಿಕೊಂಡು ಬರೆಯಬೇಕು. ಮೊದಲನೆಯದು, ಕಟ್ಟುತ್ತೇವೆ ನಾವು, ಸತೀಶ್ ಕುಲಕರ್ಣಿಯವರು ಬರೆದಂಥದ್ದು. ಹಾಗೆ ಬಿಳಿಗೆರೆ ಕೃಷ್ಣಮೂರ್ತಿ, ನಾವು ಅವರಂತಲ್ಲ, ರೊಟ್ಟಿ ಏನೆಂಬುದು ತಿಳಿದವ ಜಟ್ಟಿ. ಈ 4ರಲ್ಲಿ ನೀವು ನಿಮಗೆ ಗೊತ್ತಿರುವಂಥ 2 ಆಯ್ಕೆ ಮಾಡಿಕೊಂಡು ನೀವು ಅಲ್ಲಿ ಬರೆದ್ರೆ ಒಳ್ಳೆಯದು. ಇದರೂ ಸಹ 1-1.5 ಪೇಜ್ನಷ್ಟು ಬರೆದ್ರೆ ಅದು ಸಾಕಾಗುತ್ತೆ ಅಂತ ಅನಿಸುತ್ತೆ. ಇನ್ನಂತರ ಕೊನೆ 10 ಅಂಕದ ಪ್ರಶ್ನೆಗಳು ಹೇಗಂದರೆ, 1 ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳಿರ್ತವೆ. ಮೊದಲನೆಯದು, ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ನೊಬೆಲ್ ಪಾರಿತೋಷಕ ದೊರೆತ ವರ್ಷ ಯಾವುದು? 2ನೇದು, ಜ್ಯೋತಿ ಹೊಸು ಸ್ಥಾಪಿಸಿದ ಪ್ರಕಾಶನ ಸಂಸ್ಥೆ ಯಾವುದು? 3ನೇದು, ಹನಿಗೋಡಿಸೋಣ ಲೇಖನವನ್ನು ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ? 4ನೇದು, ಸರ್ವಜ್ಞನ ನಿಜನಾಮವೇನು? 5, ನಾವು ಅವರಂತಲ್ಲ ಕವಿತೆಯನ್ನು ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ? 6ನೇದು, ಮಳೆಯನ್ನು ಲೋಹದ ಪಾತ್ರೆಗಳಲ್ಲಿ ಹಿಡಿದು ಜನಪದರು ಏನು ಮಾಡುತ್ತಿದ್ದರು? ಮುಂದಿನ 8ನೇ ಪ್ರಶ್ನೆ, ಇಲ್ಲ 7ನೇ ಪ್ರಶ್ನೆ, ರಥಾಂಗಧರ ಶಬ್ದದ ಅರ್ಥವೇನು? 8ನೇದು, ಗುರುಪೀರ ಖಾದ್ರಿಯವರು ಯಾವ ಪಂಥಕ್ಕೆ ಸೇರಿದವರು? 9ನೇ ಪ್ರಶ್ನೆ, ಮಮತಾ ಅರಸಿಕೆರೆಯವರು ಯಾವ ವಿಷಯದಲ್ಲಿ MA ಪದವಿಯನ್ನು ಪಡೆದುಕೊಂಡಿದ್ದಾರೆ? ಕೊನೆಯ 10ನೇ ಪ್ರಶ್ನೆ, ಒಲಿಂಪಿಕ್ ಆಟಗಳು ಲೇಖನದ ಲೇಖಕರು ಯಾರು? ಇಲ್ಲಿ ಕೇವಲ ಲೇಖಕರು ಅಥವಾ ಕವಿಯ ಹೆಸರು ಊರು ತಿಳಿದುಕೊಂಡ್ರೆ ಅಷ್ಟೇ ಸಾಲದು. ಕೆಲವೊಂದು ಪ್ರಶ್ನೆಗಳಲ್ಲಿ ನೀವು ನೋಡಿರ್ಬೋದು, ನೀವು
ಆಯ್ಕೆ ಮಾಡ್ಕೊಂಡು, ನಾವು ಅವರಂತಲ್ಲ, ಕವಿತೆನ ಯಾವ ಕೃತಿಯಿಂದ ಆಯ್ಕೆ ಮಾಡ್ಕೊಳ್ಳೋ, ಆ ಥರ ಪ್ರಶ್ನೆ ಬೀಳುತ್ತೆ. ಮಮತಾ ಅರಸಿಕೆರೆಯವರ MAನ ಯಾವ ವಿಷಯದಲ್ಲಿ ಪಡೆದರು ಅನ್ನುವಂಥದ್ದು, ಜ್ಯೋತಿ ಹೊಸರವರು ಸ್ಥಾಪಿಸಿದಂಥ ಪ್ರಕಾಶನ ಸಂಸ್ಥೆ ಯಾವುದು, ಹೀಗೆ ಲೇಖಕರ ಪರಿಚಯದಲ್ಲಿ ಮಧ್ಯ ಮಧ್ಯ ಪ್ರಶ್ನೆಗಳನ್ನು ಕೇಳ್ತಾರೆ. ನೀವು ಕೇವಲ ಪಾಠ ಯಾವುದು, ಅದರ ಲೇಖಕರು ಯಾರು, ಇಷ್ಟನ್ನೇ ನೋಡಿಬಿಟ್ರೆ ಅಲ್ಲ, ಅದನ್ನು ಎಲ್ಲಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ, ಅವರ ವೈಯಕ್ತಿಕ ವಿವರಗಳು ಅಥವಾ ಅವ್ರ ಕೃತಿಗಳನ್ನು ಸಹ ಅಲ್ಲಿ ಗಮನಿಸಬೇಕಾಗತ್ತೆ. ಅಂದಾಗ ನಿಮಗೆ ಅಲ್ಲಿ ಅಂಕಗಳು ಲಭ್ಯ ಆಗ್ತದೆ. ಧನ್ಯವಾದಗಳು.